ಆ್ಯಕ್ಚುಲಿ ಇವಾಗ ಡೇ 2 ಇದು OT ಹಾಸ್ಟೆಲಿಂದ ಹೋಗ್ತಾ ಇದ್ದೀವಿ. ಯಾವ ಕಡೆ? ಹಾಸ್ಟೆಲಿಂದ ಟ್ರೈನಾ ಎಂಥದ್ದು? ಟಾಯ್ ಟ್ರೈನಾ ಎಂಥದ್ದು? ಟಾಯ್ ಟ್ರೈನ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ನಾನು ಧನುಷು. ಒಂದೇ ಬೈಕಲ್ಲಿ ಹೋಗ್ತಿದ್ವಿ. ಸ್ಟೇಷನ್ ಗಾಡಿ ನಿಲ್ಲಿಸ್ಬಿಟ್ಟು ಹಂಗೆ ಟ್ರೈನ್ದೊಂದು ನೋಡೋಣ. ಯಾಕಂದರೆ ನೀಲಗಿರಿ ಒಂದ್ಸಲ ಇಲ್ಲಿ ಗಂಟೆ ಹೋಗ್ಬೇಕು ಅಂತ ತುಂಬ ಟೈಮಿಂದ ಹೇಳ್ತಾ ಇದ್ದೆ ನಾನು. ಸೊ ಅದನ್ನು ನೋಡೋಣ ಅಂತ ಈಗ ಹೊರಟಿದ್ದೀವಿ. ನನ್ನ ಬೈಕ್ ಜಸ್ಟ್ ಒಂದು ಕೋಲ್ಡ್ ಸ್ಟಾರ್ಟ್ ಮಾಡ್ತೀನಿ ಅಷ್ಟೇ. ಸ್ಟಾರ್ಟ್ ಮಾಡಿ. ಓಕೆ, ನಿಮಗೆ ಸೀದಾ ಇನ್ನು ಸ್ಟೇಷನ್ ಸಿಗ್ತೀನಿ. ಬಾಯ್. प्लेटफॉर्म क्रमांक 1 पर है. ಕೂತಿದ್ದೀವಿ. 9:15 ಹೊರಡೋದಿದ್ದು. ಡೈರೆಕ್ಟ್ ಕುನ್ನೂರಿಂದ ಮೇಟುಪಾಳ್ಯಂ ಹೋಗುತ್ತೆ. ಉಡಗಮಂಡಲದಿಂದ ಕುನ್ನೂರು, ಅಲ್ಲಿಂದ ಮೇಟುಪಾಳ್ಯಂ. ನೋಡಿ ಚೆನ್ನಾಗಿದೆ ಟ್ರೈನ್. ಆದರೆ ತುಂಬ ಅನ್ಕಂಫರ್ಟೇಬಲ್ ಇದೆ. ಹೈಟ್ ಇರೋರಿಗೆಲ್ಲ ಬಾರಿಗೆ ಇಷ್ಟ ಬರುತ್ತೆ. ಕುನ್ನೂರಿಗೆ ಬಂದ್ವಿ. ಈಗ ಜಸ್ಟ್ ನಾವು ರೀಚ್ ಇದೆ. ಇವಾಗ ತಾನೇ ಕುನ್ನೂರು ರೀಚ್ ಆದ್ವಿ. ಒಂದು 1 ಅವರ್ ಅಲ್ವಾ ಅಪ್ರಾಕ್ಸಿಮೇಟ್ಲಿ 1 ಅವರ್ ತಗೊಳ್ತು. ಅಷ್ಟೇನು ಹೇಳೋಷ್ಟೇನು ಸೀನರಿಕಾಗಿ ಏನು ಇತ್ತಿಲ್ಲ. ಫ್ಯಾಮಿಲಿ ಬೆಟ್ಟ ಗಿಟ್ಟ ನೋಡ್ಕೋಬೋದು ಅಷ್ಟೇ. ಒಂದು 4 ಟೀ ಎಸ್ಟೇಟ್ ಇತ್ತು, ಒಂದು ಬ್ರಿಡ್ಜ್, ಒಂದೆರಡು ಹಾಗೆ. ಇವಾಗ ವಾಪಸ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ವಾಪಸ್ ಊಟಿಗೆ ಹೋಗ್ತೀವಿ. ಹೆಂಗೆ ಅಂದರೆ ಲೋಕಲ್ ಟ್ರಾನ್ಸ್ಪೋರ್ಟಾ ಬಸ್ಸಲ್ಲಿ ಹೋಗೋಣ ಅಂತಿದ್ದೀವಿ. ನಾವು ಈಗ ಕುನ್ನೂರಿಂದ ಬಂದ್ಬಿಟ್ಟು ಬಸ್ಸಲ್ಲಿ ಬಂದ್ಬಿಟ್ಟು ಈಗ ಫೈನಲ್ ಗುಡ್ ಬೈ ಹೇಳ್ತೀವಿ ಹಾಸ್ಟೆಲಿಗೆ. ತುಂಬ ಒಳ್ಳೆ ಸ್ಟೇ. ನೀವು ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋಗೋದಾದರೆ ಹಾಸ್ಟೆಲ್ ಇಲ್ಲದೆ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಎಕನಾಮಿಕಲ್, ಚೆನ್ನಾಗಿದೆ, ಒಳ್ಳೆ ಸೋಷಲೈಸ್ ಆಗ್ಬೋದು. ಅಂದರೆ ಎಲ್ಲ ಬೇರೆ ಬೇರೆ ಕಡೆ ನಾವು ಸ್ಟ್ರೇಂಜರ್ಸ್ ಜೊತೆ ಎಲ್ಲ ಅನ್ನೋನ್ ಪರ್ಸನ್ ಜೊತೆ ನಾವು ಬೆಳಿಬೋದು. ಅವ್ರು ಚೆನ್ನಾಗಿ ಅವ್ರಂತೂ ಸಖತ್ತಾಗಿ ಮಾತಾಡ್ತಾರೆ ನಮ್ಗಳ ಜೊತೆ. ಹೌದು, ನಾವು ಹೆಂಗೆ ರೆಸ್ಪಾಂಡ್ ಮಾಡ್ತೀವಿ ಅವರು ಹಂಗೆ ರೆಸ್ಪಾಂಡ್ ಮಾಡ್ತಾರೆ. ಹೌದು, ಅವರವರೇ ಬಂದು ಮಾತಾಡಿಸ್ತಾರೆ. ನೀವು ಟ್ರೈ ಮಾಡಿ, ಎಲ್ಲ ಕಡೆ ಇದೆ, ಆಲ್ಮೋಸ್ಟ್ ಎಲ್ಲ ಕಡೆ ಇದೆ ಹಾಸ್ಟೆಲ್. ಬೆಸ್ಟ್ ಪ್ರಾಪರ್ಟಿ ಮಾತ್ರ, ಕಂಫರ್ಟ್ ಇದೆ, ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲೇ ಹಾಲ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಅಲ್ಲ ನಾವು. ನೆಕ್ಸ್ಟ್ ಎಲ್ಲಾದರೂ ಹೋದರೆ ಬೆಟರ್. ಮನಿ ವೈಸ್ ಎಲ್ಲ ಥರನೂ ಬೆಟರ್ ಇದೆ. ಹೌದು, ಮನಿ ವೈಸ್ ಅಷ್ಟೇ. ಎಕನಾಮಿಕಲ್, ಫುಡ್ಡು ಚೆನ್ನಾಗಿತ್ತು, ಚೆನ್ನಾಗಿತ್ತು. ಮತ್ತು ಇವ್ರದ್ದು ಹಾಸ್ಪಿಟಲ್ದು ಸಖತ್ತಾಗಿತ್ತು, ಚೆನ್ನಾಗಿ ಮಾತಾಡ್ತಾರೆ ಎಲ್ಲ. ಆಮೇಲೆ ಇನ್ನು ಈಗ ಹೋಗ್ತಾ ಮಾಮೂಲಿ ಅದೇ ರೋಡು ಮೈಸೂರು ನೋಡಿ. ಸ್ವಲ್ಪ ಏನಾದರೂ ಹಂಗೆ ವೀಡಿಯೋ ಮಾಡ್ತೀನಿ ಅಷ್ಟೇ. ಹಂಗೆ ನೋಡೋಣ ಬಂಡೀಪುರದಲ್ಲಿ ಅದರ ಏನೋ ಸ್ಪಾಟಿಂಗ್ ಗಿಟಿಂಗ್ ಆದರೆ ಅದನ್ನ ಇನ್ಕ್ಲೂಡ್ ಮಾಡ್ತೀನಿ. ಬೇರೆ ಏನಾರ ಕಾಣುತ್ತಾ ನೋಡ್ತೀವಿ, ಆನೆಗಿನೇ ಕಾಣಿದ್ರೆ ಅದನ್ನ ಹಾಕೋಣ ಅಂತ ಇದ್ವಿ. ನೋಡೋಣ, ಇದನ್ನ ವ್ಲಾಗಲ್ಲಿ ಇದನ್ನ ಕನ್ಸಿಡರ್ ಮಾಡ್ತೀವಿ. ನೋಡೋಣ. ಸಿ ಯು ಆನ್ ದ ರೋಡ್ಸ್.
ಈಗ ರೀಚ್ ಗುಂಡ್ಲುಪೇಟೆಗೆ ಬಂದು ತಲುಪಿದ್ವಿ. ಒಂದು ಟೈಮ್ ಎಷ್ಟೀಗ 2:45 3 ಆಗೋಯ್ತು. 3 ಕಾಲ ಆಯ್ತು ಟೈಮು. ಆರಾಮಾಗಿ ಬಂದಿದ್ದೀವಿ ಮಾತ್ರ, ಏನು ಹರಿಬರಿ ಇಲ್ಲ. ಈಗ ಊಟಕ್ಕೆ ನಿಲ್ಸಿದ್ದೀವಿ ಗುಂಡ್ಲುಪೇಟೆ ಹತ್ರ. ಇವಾಗ ಗುಂಡ್ಲುಪೇಟೆ ಹತ್ರ ಬಂದಿದ್ದೀವಲ್ಲ, ಈ ಅಪ್ಪ ತಮಿಳ್ನಾಡು ಊಟ ಮಾಡಿ ಆ ಊಟ ನಮ್ಗೆ ಅಡ್ಜಸ್ಟೇ ಆಗಿಲ್ಲ ನೋಡಿ. ಫೈನಲಿ ಕರ್ನಾಟಕ South Indian ಸೌತ್ ಇಂಡಿಯನ್ ಮೀಲ್ಸ್ ಎಷ್ಟು ಸಖತ್ತಾಗಿದೆ. ಆ ತಮಿಳ್ನಾಡು ಊಟಕ್ಕಿಂತ ನಮ್ಮ ಕರ್ನಾಟಕ ಊಟ ಮಾಡಿಬಿಟ್ರೆ ಎಷ್ಟೋ ನೆಮ್ಮದಿ ಅನಿಸ್ತಿತ್ತು. ಅದಕ್ಕೆ ಬೇಗ ಬಂದುಬಿಟ್ಟಿದ್ದೀವಿ ಬಡ್ಕೊಂಡು ಬಂದಿಲ್ಲ. ಆರಾಮಾಗಿ ಬಂದಿದ್ದೀವಿ. ಅರೆ ಓಕೆ, ಹಾಂ ಹೌದು. ಆದರೆ ಮಳೆ ಸಿಕ್ಕಾಬಟ್ಟೆ ಊಟಿ. ಧನುಷ್ ಅವ್ರು ಹೆಂಗಿತ್ತು ಊಟ? ಸೌತ್ ಇಂಡಿಯನ್ ಮೀಲ್ಸ್ ಊಟ ಹೆಂಗಿತ್ತು? ಸಖತ್ತಾಗಿತ್ತಾ? ಗುಂಡ್ಲುಪೇಟೆಗೆ ಬಂದರೆ ಖಂಡಿತ ಇಲ್ಲಿ ವಿಸಿಟ್ ಮಾಡಿ. ಚೆನ್ನಾಗಿತ್ತು. ಫುಲ್ ಮೀಲ್ಸ್ ಊಟ ಮಾಡಿದ್ವಿ. ಶ್ರೀ ಗುರುಪ್ರಸಾದ್ ಅಂತ ಆನ್ ದಿ ವೇ ಮೈಸೂರು ರೋಡಲ್ಲೇ ಲೆಫ್ಟ್ ಸೈಡ್ ಇದೆ. ಚೆನ್ನಾಗಿತ್ತು ಫುಡ್ ಎಲ್ಲ. ಇಲ್ಲೊಂದು 60 ಕಿಲೋಮೀಟರ್ಸ್ ಮೈಸೂರು. ಏನು ಹತ್ತತ್ರ ಒಂದು 45-50 ಮಿನಿಟ್ಸ್ ನಿಧಾನ ಕ್ರೂಸ್ ಮಾಡೋಣ ಅಂದ್ಕೊಂಡಿದ್ದೀವಿ, ನೋಡೋಣ ಅಷ್ಟೇ. ಓಕೆ, ಈಗ ನೆಕ್ಸ್ಟ್ ಸೀದಾ ಮೈಸೂರಲ್ಲಿ ಸಿಗೋಣ ಅಲ್ವಾ? ಮನೆ ತಲುಪಿ ಇವಾಗ ಮನೆಗೆ ತಲುಪಿದ್ವಿ. ಟೈಮ್ ಎಷ್ಟು? 4:41 ಮನೆ ತಲುಪಿದ್ವಿ. ಸೊ ಇದೇ ಥರ ಇನ್ನೊಂದು ರೈಡ್ ಬರುತ್ತೆ. ದಟ್ಸ್ ಇಟ್ ಫಾರ್ ದಿಸ್ ವ್ಲಾಗ್. ಇಫ್ ಯು ಗೈಸ್ ಆರ್ ನ್ಯೂ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. Until then, bye.